ಬಹಳಷ್ಟು ಜನ ಬಿಗಿನರ್ಸ್ಗಳು ಏನು ಮಾಡ್ತಾರೆ ಅಂದರೆ ಟ್ರಾಫಿಕಲ್ಲೆಲ್ಲ ಕಾರ್ನ ಆಫ್ ಮಾಡ್ಕೊತಾರೆ. ಮತ್ತು ಇನ್ನು ಕೆಲವು ಕಡೆ ಈಗ ಸ್ಪೀಡಲ್ಲಿ ಹೋಗ್ತಿರುವಾಗ ಹೈವೇಗಳಲ್ಲಿ ಸಡನ್ನಾಗಿ ಟರ್ನಿಂಗ್ ಸಿಕ್ಕಿದಾಗ ಗಾಡಿನ ಕಂಟ್ರೋಲ್ ಮಾಡೋಕ್ಕಾಗ್ದಲೇ ಆಕ್ಸಿಡೆಂಟ್ನ ಮಾಡ್ಕೊತಾರೆ. ಅವ್ರು ಯಾಕಪ್ಪ ಆ ಥರ ಮಾಡ್ಕೊತಾರೆ ಅಂದರೆ ಅವರು ಎಲ್ಲಿ ಬ್ರೇಕ್ ಅಪ್ಲೈ ಮಾಡಬೇಕು ಫಸ್ಟ್ ಅಲ್ಲಿ ಬ್ರೇಕ್ ಅಪ್ಲೈ ಮಾಡಲ್ಲ, ಕ್ಲಚ್ ಅಪ್ಲೈ ಮಾಡ್ತಾರೆ. ಮತ್ತು ಎಲ್ಲಿ ನಾವು ಮೊದಲು ಕ್ಲಚ್ ಅಪ್ಲೈ ಮಾಡಬೇಕು ಆಮೇಲೆ ಬ್ರೇಕ್ ಅಪ್ಲೈ ಮಾಡಬೇಕು ಅಲ್ಲಿ ಕರೆಕ್ಟಾಗಿ ಕ್ಲಚ್ ಅಪ್ಲೈ ಮಾಡೋದಲ್ಲ ಏನು ಮಾಡ್ತಾರೆ, ಒಂದು ಸಲ ಬ್ರೇಕ್ ಅಪ್ಲೈ ಮಾಡಿ ಕಾರ್ನೆಲ್ಲ ಆಫ್ ಮಾಡ್ಕೊತಾರೆ. ಮತ್ತು ಹೈವೇಗಳಲ್ಲೆಲ್ಲ ಫಸ್ಟ್ ಬ್ರೇಕ್ ಅಪ್ಲೈ ಮಾಡ್ದಲೇ ಟರ್ನಿಂಗ್ ಸಿಕ್ಕ ತಕ್ಷಣ ಫಸ್ಟ್ ಕ್ಲಚ್ ಅಪ್ಲೈ ಮಾಡ್ಕೊಂಬಿಟ್ಟು ಗಾಡಿನ ಅವ್ರ ಕಂಟ್ರೋಲ್ ಇಲ್ದಂಗೆ ಮಾಡ್ಕೊಂಡು ಆಕ್ಸಿಡೆಂಟ್ನ ಮಾಡ್ಕೊತಾರೆ. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಸ್ಪೀಡಲ್ಲಿ ಯಾವ ಸ್ಪೀಡಲ್ಲಿ ಹೋಗ್ತಿರುವಾಗ ಮೊದಲು ಕ್ಲಚ್ ಅಪ್ಲೈ ಮಾಡಬೇಕು ಮತ್ತು ಯಾವ ಸ್ಪೀಡಲ್ಲಿ ಹೋಗ್ತಿರುವಾಗ ಮೊದಲು ಬ್ರೇಕ್ನ ಅಪ್ಲೈ ಮಾಡಬೇಕು ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಕಿರಣ್. ಮೊದಲನೇದಾಗಿ ಕಿರಣ್ ಕಾರ್ ಕ್ರೇಜ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನೀವೇನಾದ್ರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಫಸ್ಟು ಬ್ರೇಕ್ ಅಪ್ಲೈ ಮಾಡಬೇಕಾ ಅಥವಾ ಫಸ್ಟು ಕ್ಲಚ್ ಅಪ್ಲೈ ಮಾಡಬೇಕು ಅಂದ್ಬಿಟ್ಟು ಇವತ್ತಿನ ವಿಡಿಯೋ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಯಾವ್ಯಾವ ಸ್ಪೀಡಲ್ಲಿ ಇದ್ದಾಗ ಮೊದಲು ಬ್ರೇಕ್ ಅಪ್ಲೈ ಮಾಡಬೇಕು, ಯಾವ ಸ್ಪೀಡಲ್ಲಿ ಇದ್ದಾಗ ಮೊದಲು ಕ್ಲಚ್ ಅಪ್ಲೈ ಮಾಡಬೇಕು ಅಂದ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಡೀಟೇಲಾಗಿ ಪ್ರಾಕ್ಟಿಕಲಾಗಿ ತಿಳಿಸ್ಕೊಡ್ತೀನಿ. ಬಿಗಿನರ್ಸ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ವಿಡಿಯೋನ ಕೊನೆ ತನಕ ಮಿಸ್ ಮಾಡಿದೆ ನೋಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ತುಂಬ ಜನ ಈ ಟ್ರಾಫಿಕಲ್ಲೆಲ್ಲ ಡ್ರೈವ್ ಮಾಡುವಾಗ ಏನು ಮಾಡ್ತಾರೆ ಅಂದರೆ ಗಾಡಿನ ಆಫ್ ಮಾಡ್ಕೊತಾರೆ. ಅದು ಎರಡು ಕಾರಣ ಇರುತ್ತೆ. ಒಂದು, ಅವರು ಕ್ಲಚ್ನ ಸಡನ್ನಾಗಿ ಬಿಡ್ತಾರೆ, ಆವಾಗ ಗಾಡಿ ಆಟೋಮೆಟಿಕ್ ಆಫ್ ಆಗುತ್ತೆ. ಇನ್ನೊಂದೇನು ಅಂದರೆ ಅವರು ಫಸ್ಟು ಕ್ಲಚ್ ಅಪ್ಲೈ ಮಾಡಲ್ಲ. ಒಂದೇ ಸಲ ಏನು ಮಾಡ್ತಾರೆ, ಈಗ ಸೆಕೆಂಡ್ ಗೇರಲ್ಲೆಲ್ಲ ಟ್ರಾಫಿಕ್ ಅನ್ನುವಾಗ ಈಗ ಫಸ್ಟ್ ಗೇರು ಸೆಕೆಂಡ್ ಗೇರಲ್ಲಿ ಮೂವ್ ಆಗ್ತಾ ಇರ್ತೀರ. ಅಂಥ ಟೈಮಲ್ಲಿ ಸೆಕೆಂಡ್ ಗೇರಲ್ಲೆಲ್ಲ ಹೋಗುವಾಗ ಏನು ಮಾಡ್ತಾರೆ ಅಂದರೆ ಫಸ್ಟು ಕ್ಲಚ್ ಅಪ್ಲೈ ಮಾಡಬೇಕು, ಆಮೇಲೆ ಬ್ರೇಕ್ ಅಪ್ಲೈ ಮಾಡಬೇಕು. ಹೊಸಬ್ರುಗಳು ಕೆಲವರು ಏನು ಮಾಡ್ತಾರೆ ಅಂದರೆ ಫಸ್ಟು ಬ್ರೇಕ್ ಅಪ್ಲೈ ಮಾಡಿಬಿಡ್ತು, ಸಡನ್ನಾಗಿ ಯಾವಾಗ ಮಾಡುತ್ತೆ ಗಾಡಿ ಆಟೋಮೆಟಿಕ್ ಆಫ್ ಆಗುತ್ತೆ. ನೆಕ್ಸ್ಟ್ ಇನ್ನು ತುಂಬ ಸ್ಪೀಡ್ ಹೋಗ್ತಿರುವಾಗ ಹೈವೇಗಳು ಈ ಥರ 60 km/h 80 km/h ಈ ಥರ ಎಲ್ಲ ಹೋಗ್ತಿರುವಾಗ ಅವಾಗ ಏನಾಗುತ್ತೆ ಅಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈಗ ಮುಂದ್ಗಡೆ ಯಾವುದೋ ಸಡನ್ ಟರ್ನಿಂಗ್ ಸಿಕ್ತು ಅಥವಾ ಮುಂದ್ಗಡೆ ಗಾಡಿ ಯಾವ್ದಾರು ಒಂದು ಗಾಡಿ ಸಡನ್ನಾಗಿ ಸ್ಟಾಪ್ ಮಾಡೋದು ಅಥವಾ ಯಾವ್ದಾರು ಒಂದು ಅಡ್ಡ ಯಾರು ಬಂದರು ಅನ್ನುವಾಗ ಕೆಲವರು ಕಂಟ್ರೋಲ್ ಮಾಡೋಕ್ಕಾಗದರೆ ಹೋಗ್ಬಿಟ್ಟು ಗುತ್ಕೊತಾರೆ. ಯಾಕಪ್ಪ ಆ ಥರ ಮಾಡ್ತಾರೆ ಅಂದರೆ ಅವ್ರೇನು ಮಾಡ್ತಾರೆ ಅಂದರೆ ಫಸ್ಟು ಬ್ರೇಕ್ ಅಪ್ಲೈ ಮಾಡಬೇಕು, ಆಮೇಲೆ ನಾವು ಕ್ಲಚ್ ಅಪ್ಲೈ ಮಾಡಿಕೊಂಡು ಗೇರ್ನ ಟಾಪ್ ಗೇರಿಂದ 5th ಗೇರಿಂದ 2nd ಗೇರ್ ಈ ಥರ ಎಲ್ಲ ಮೂವ್ ಮಾಡಿ ಕಂಟ್ರೋಲ್ ಮಾಡಬೇಕು. ಅವ್ರೇನು ಮಾಡ್ತಾರೆ ಕೆಲವರು ಅಷ್ಟರಲ್ಲಿ ಅಂದರೆ ಫಸ್ಟು ಕ್ಲಚ್ ಅಪ್ಲೈ ಮಾಡಿಬಿಡ್ತಾರೆ. ಅವಾಗ ಏನಾಗುತ್ತೆ ಅಂದರೆ ಕಾರ್ ಸ್ಪೀಡು ಜಾಸ್ತಿ ಆಗುತ್ತೆ. ಓಕೆನಾ, ಈಗ 60 km/h ಹೋಗ್ತಿದ್ದರು 65 km/h ಹಿಂಗೆಲ್ಲ ರೇಸ್ ಆಗುತ್ತೆ ಹೊರತು ಕಮ್ಮಿ ಕಂಟ್ರೋಲ್ ಸಿಗೋಲ್ಲ. ಫಸ್ಟ್ ಯಾವುದೇ ಕಾರಣಕ್ಕೂ ನಾವು ತುಂಬ ಸ್ಪೀಡಲ್ಲಿ ಇರುವಾಗ ಕ್ಲಚ್ ಅಪ್ಲೈ ಮಾಡಬಾರ್ದು, ಫಸ್ಟು ಬ್ರೇಕ್ ಅಪ್ಲೈ ಮಾಡಬೇಕು. ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಸ್ಪೀಡಲ್ಲಿ ಇದ್ದಾಗ ಫಸ್ಟು ಕ್ಲಚ್ ಅಪ್ಲೈ ಮಾಡಬೇಕು, ಆಮೇಲೆ ಬ್ರೇಕ್ ಅಪ್ಲೈ ಮಾಡಬೇಕು, ಮತ್ತು ಯಾವ ಸ್ಪೀಡಲ್ಲಿ ಇದ್ದಾಗ ಮೊದಲು ಬ್ರೇಕ್ ಅಪ್ಲೈ ಮಾಡಬೇಕು, ಆಮೇಲೆ ಕ್ಲಚ್ ಅಪ್ಲೈ ಮಾಡಬೇಕು, ಮತ್ತು ಅಟ್ ಎ ಟೈಮು ಯಾವಾಗ ಬ್ರೇಕು ಮತ್ತು ಕ್ಲಚ್ಚನ್ನು ಬೇಕಾದ್ರೆ ಅಪ್ಲೈ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದು, ಇದು ಕಂಪ್ಲೀಟ್ ಸ್ಟಾಪ್ ಮಾಡಬೇಕು ಅಂದರೆ ಸ್ಪೀಡಲ್ಲಿ ಹೋಗ್ತಿರೋಲ್ಲ ಅಷ್ಟೇ, ಕಂಪ್ಲೀಟ್ ಸ್ಟಾಪ್ ಮಾಡಬೇಕು ಅನ್ನುವಾಗ ಫಸ್ಟು ಬ್ರೇಕ್ ಅಪ್ಲೈ ಮಾಡಿ ಆಮೇಲೆ ಕ್ಲಚ್ ಅಪ್ಲೈ ಮಾಡಬೇಕು. ಇನ್ ಕೇಸ್ ನೀವು ಜಸ್ಟ್ ಸ್ಲೋ ಮಾಡ್ಕೊಂಡು ಹೋಗ್ತೀರಾ, ಈಗ 3rd ಗೇರಲ್ಲಿ ಹೋಗ್ತಾ ಇದ್ದೀರಾ, 3rd ಗೇರ್ ಆದಮೇಲೆ ನೀವು ಆರಾಮಾಗಿ 40 km/h ತನಕ ಹೋಗ್ಬಿಟ್ಟು ಆಮೇಲೆ ಲಾಸ್ಟಿಗೆ 4th ಗೇರ್ ಶಿಫ್ಟ್ ಮಾಡಬೇಕಾಗುತ್ತೆ. ಓಕೆನಾ, ಈಗ 3rd ಗೇರಲ್ಲಿ ಹೋಗ್ತಿದ್ರಾ 40 km/h ಹೋಗ್ತಿದ್ದೀರಾ, ನೀವು ಜಸ್ಟ್ ಸ್ಲೋ ಮಾಡ್ತಿದ್ದೀರಾ ಅನ್ನುವಾಗ ಬೇಕಾದ್ರೆ 3rd ಗೇರಲ್ಲೇ ಇರ್ತೀರಾ, ಜಸ್ಟ್ ಕ್ಲಚ್ ಅಪ್ಲೈ ಮಾಡ್ತಿಲ್ಲ, ಬರೀ ಜಸ್ಟ್ ಬ್ರೇಕ್ ಅಪ್ಲೈ ಮಾಡಿ ಸ್ಲೋ ಮಾಡ್ತಿದ್ದೀರಾ. ನಿಮ್ಮದು 3rd ಗೇರ್ ಬಂದ್ಬಿಟ್ಟು 25 km ಎಬೋ ಮತ್ತು 40 ಒಳಗಡೆ ಇಷ್ಟು ಕಿಲೋಮೀಟರ್ ರೇಂಜಲ್ಲಿ ಹೋಗ್ತಿರ್ಬೇಕು. ನೀವು ಬೇಕಾದ್ರೆ ಜಸ್ಟ್ ಸ್ಲೋ ಮಾಡ್ತೀರಾ ಅನ್ನುವಾಗ ನಿಮಗೆ 3rd ಗೇರ್ ಹಾಕೋಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆ 25 km/h, ಅಲ್ಲಿ ತನಕ ಬರೋ ತನಕ ಜಸ್ಟ್ ನೀವು ಜಸ್ಟ್ ಬ್ರೇಕ್ ಪ್ರೆಸ್ ಮಾಡಿ ನೀವು ಕ್ಲಚ್ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಆಮೇಲೆ ಸ್ಲೋ ಮಾಡ್ಕೊಂಡು ಮತ್ತೆ ಎಕ್ಸ್ಲೇಟರ್ ರೇಂಜ್ ಮಾಡ್ಕೊಂಡು ಹೋಗ್ಬೋದು. ಓಕೆ, ನಾನೀಗ ಈ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟು ನಾನು ಕಂಪ್ಲೀಟ್ ಸ್ಟಾಪ್ ಮಾಡೋದಾದರೆ ಮೊದಲು ಯಾವ ಸ್ಪೀಡಲ್ಲಿ ಇರುವಾಗ ಫಸ್ಟು ಬ್ರೇಕ್ ಅಪ್ಲೈ ಮಾಡಬೇಕಾ ಅಥವಾ ಕ್ಲಚ್ ಅಪ್ಲೈ ಮಾಡ್ಬೇಕಾ ಅಂತ ಫಸ್ಟ್ ತಿಳಿಸ್ಕೊಡ್ತೀನಿ. ಆಮೇಲೆ ನಾನು ಸ್ಲೋ ಮಾಡೋದಾದರೆ ಏನು ಅಂತ ನಿಮಗೆ ಜಸ್ಟ್ ಬೇಕಾದ್ರೆ ಆವಾಗ ಬ್ರೇಕ್ ಜಸ್ಟ್ ಅಪ್ಲೈ ಮಾಡಿರೋ ಸಾಕು, ಕ್ಲಚ್ ಅಪ್ಲೈ ಮಾಡೋ ಅವಶ್ಯಕತೆ ಇರೋಲ್ಲ. ಜಸ್ಟ್ ಆಮೇಲೆ ಮತ್ತೆ ಎಕ್ಸ್ಲೇಟರ್ನ ರೇಂಜ್ ಮಾಡ್ಕೊಂಡು ಹೋಗ್ಬೋದು. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಈಗ ತಿಳಿಸ್ಕೊಡ್ತೀನಿ. ನೀವು ಫಸ್ಟ್ ತಿಳ್ಕೊಳ್ಳಿ, ಫಸ್ಟ್ ನಾವು ಬ್ರೇಕ್ ಅಪ್ಲೈ ಮಾಡಬೇಕಾ ಅಥವಾ ಕ್ಲಚ್ ಅಪ್ಲೈ ಮಾಡಬೇಕಾ ಅಂತ ನೀವು ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತಪ್ಪ ಅಂತಂದರೆ ನಾವು ಯಾವ ಗೇರಲ್ಲಿ ಹೋಗ್ತಾ ಇದೀವಿ ಮತ್ತು ಎಷ್ಟು km/h ಸ್ಪೀಡಲ್ಲಿ ಹೋಗ್ತಾ ಇದೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಈಗ ಫಸ್ಟ್ ಗೇರಲ್ಲಿ ಹೋಗ್ತಿದ್ದೀರಾ ಅಥವಾ ಸೆಕೆಂಡ್ ಗೇರಲ್ಲಿ ಹೋಗ್ತಿದ್ದೀರಾ ಅಂದರೆ ಅಷ್ಟು ಹೋಗ್ತಿದ್ದೀರಾ ನೀವು ಫಸ್ಟ್ ಗೇರಲ್ಲಿ ಒಂದು 10 km/h ತನಕ ಹೋಗ್ತೀರಾ ಅಥವಾ 15 km/h ತನಕ ಹೋಗ್ತೀರಾ, ಆಮೇಲೆ ಸೆಕೆಂಡ್ ಗೇರ್ ಶಿಫ್ಟ್ ಮಾಡ್ಕೊತೀರಾ. ಈ ಸೆಕೆಂಡ್ ಗೇರಲ್ಲಿ ನೀವು
15 ಕಿಲೋಮೀಟ್ರ್ ಅಥವಾ 10 ಕಿಲೋಮೀಟ್ರ್ 25 ಕಿಲೋಮೀಟ್ರು ಮ್ಯಾಕ್ಸಿಮಮ್ ಅಂದರೆ ಒಂದು 30 ಕಿಲೋಮೀಟ್ರ್ ತನಕ ಮೂವ್ ಮಾಡ್ಬೋದು ಅಷ್ಟೇ. ಅದಕ್ಕೆ ಮೇಲೆ ಮಾಡೋಕೆ ಹೋಗ್ಬೋದು. ಅದ್ರ ಮೇಲೆ ಹೋದರೆ ನಿಮಗೆ ಫ್ಯೂಯಲ್ ಜಾಸ್ತಿ ಖರ್ಚಾಗುತ್ತೆ ಮತ್ತು ಅದು ಗಾಡಿ ಸೌಂಡೆಲ್ಲ ಜಾಸ್ತಿ ಆಗುತ್ತೆ. ಅಷ್ಟು ತನಕ ಮೂವ್ ಮಾಡಬಾರ್ದು. ಈಗ ನೀವು ಅಷ್ಟು ಸೆಕೆಂಡು 25 ಕಿಲೋಮೀಟ್ರ್ ಫರ್ ಅವರ್ ಒಳಗಡೆ ಇದ್ದೀರಾ ಅಂದರೆ ನೀವು ಒಂದು ತಿಳ್ಕೊಬೇಕು, ಜಸ್ಟ್ ಸಡನ್ ಸ್ಟಾಪ್ ಮಾಡ್ಕೋಬೇಕು. ಕಾರ್ನ ಕಂಪ್ಲೀಟ್ ಸ್ಟಾಪ್ ಮಾಡಬೇಕು ಅನ್ನುವಾಗ ನೀವು ಫಸ್ಟು ಕ್ಲಚ್ ಅಪ್ಲೈ ಮಾಡಬೇಕು, ಆಮೇಲೆ ಬ್ರೇಕ್ ಅಪ್ಲೈ ಮಾಡಬೇಕು. ಓಕೆನಾ. 25 ಕಿಲೋಮೀಟ್ರ್ ಫರ್ ಅವರ್ ಮೇಲೆ ಕ್ರಾಸ್ ಆಯಿತು ಅಂದರೆ ಈಗ 30 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ಫರ್ ಅವರ್ ಹಿಂಗೆಲ್ಲ ಹೋಗ್ತೀರಾ ಅನ್ನುವಾಗ ನೀವು ಆಮೇಲೆ ಏನು ಮಾಡಬೇಕು ಅಂದರೆ ಫಸ್ಟು ಬ್ರೇಕ್ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಸ್ಲೋ ಆದಮೇಲೆ ಕ್ಲಚ್ ಅಪ್ಲೈ ಮಾಡಬೇಕಾಗುತ್ತೆ. ಓಕೆ. ನೀವು ಸೆಕೆಂಡ್ ಗೇರಲ್ಲಿ ಇರುವಾಗ ಫಸ್ಟ್ ಗೇರು ಸೆಕೆಂಡ್ ಗೇರಲ್ಲಿ ಇರುವಾಗ ಫಸ್ಟು ನೀವು ಕ್ಲಚ್ ಅಪ್ಲೈ ಮಾಡಬೇಕು, ಆಮೇಲೆ ನೀವು ಬ್ರೇಕ್ ಅಪ್ಲೈ ಮಾಡಬೇಕು. ಇಲ್ಲಾಂದರೆ ನೀವು ಜಸ್ಟ್ ಸ್ಲೋ ಮಾಡ್ತಿದ್ದೀರಾ ಸ್ವಲ್ಪ, ಈಗ 25 ಕಿಲೋಮೀಟ್ರ್ ಫರ್ ಅವರ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀರಾ, ಸೆಕೆಂಡ್ ಗೇರಲ್ಲಿ ಹೋಗ್ತಿದ್ದೀರಾ, ಜಸ್ಟ್ ನೀವು ಅಲ್ಲಿ ಸ್ವಲ್ಪ ಸ್ಲೋ ಮಾಡ್ತಿದ್ದೀರಾ, ಮುಂಜಾನೆ ಸಡನ್ ಯಾರೋ ಬಂದು ಸ್ವಲ್ಪ ಸ್ಲೋ ಮಾಡ್ತಿದ್ರೆ ಅಂದರೆ ಒಂದು 15 ಕಿಲೋಮೀಟ್ರ್ ಫರ್ ಅವರ್ ತನಕ ಬಂದಿದ್ದೀರಾ ಅಷ್ಟೇ. ಅಂಥ ಟೈಮಲ್ಲಿ ಮತ್ತೆ ಅಷ್ಟು ಸ್ಲೋ ಮತ್ತೆ ಎಕ್ಸಲೇಟರ್ ರೈಸ್ ಮಾಡ್ತಿದ್ದೀರಾ ಅನ್ನುವಾಗ ಬೇಕಾದ್ರೆ ಕ್ಲಚ್ ಅಪ್ಲೈ ಮಾಡೋ ಅವಶ್ಯಕತೆ ಏನಿರಲ್ಲ, ಅಷ್ಟು ಸ್ಲೋ ಮಾಡ್ಕೊಂಡು ಮೂವ್ ಮಾಡ್ಬೋದು. ನೀವೇನಾದ್ರು ಕಂಪ್ಲೀಟ್ ಸ್ಟಾಪ್ ಮಾಡಬೇಕು ಅನ್ನುವಾಗ ಮೊದಲು ಕ್ಲಚ್ ಅಪ್ಲೈ ಮಾಡಲೇಬೇಕು, ಆಮೇಲೆ ಬ್ರೇಕ್ ಹಾಕಬೇಕು, ಇಲ್ಲಾಂದರೆ ಗಾಡಿ ಆಫ್ ಆಗುತ್ತೆ. ಓಕೆನಾ. ನಾನೀಗ ನಿಮಗೆ ಪ್ರಾಕ್ಟಿಕಲಾಗಿ ಡ್ರೈವ್ ಮಾಡೋ ಮುಖಾಂತರ ತೋರಿಸ್ತೀನಿ. ನಾನು ಫಸ್ಟ್ ಗೇರಿಂದ ಸ್ಟಾರ್ಟ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಈಗ ಓಕೆ ಫ್ರೆಂಡ್ಸ್, ನಾನೀಗ ನೋಡಿ ನಿಮಗೆ ಕಾರ್ನ ಡ್ರೈವ್ ಮಾಡಿ ತೋರಿಸ್ತೀನಿ. ನಾನೀಗ ಫಸ್ಟ್ ನಾನೇನು ಮಾಡ್ತೀನಿ ಅಂದರೆ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಫಸ್ಟು ಸೆಕೆಂಡಲ್ಲಿ ಮೂವ್ ಮಾಡಿ ಫಸ್ಟ್ ನಾನು ಸ್ಟಾಪ್ ಮಾಡುವಾಗ ಇನ್ಕೇಸ್ ಸಡನ್ ಮುಂದ್ಗಡೆ ಗಾಡಿ ಟ್ರಾಫಿಕಲ್ಲಿ ಇರುವಾಗ ಮುಂದ್ಗಡೆ ಗಾಡಿ ಸ್ಟಾಪ್ ಮಾಡೋದಾಗ ನಾನು ಫಸ್ಟ್ ಏನು ಮಾಡ್ತೀನಿ, ಫಸ್ಟ್ ನಾನು ಏನು ಮಾಡ್ತೀನಿ ಅಂದರೆ ಬ್ರೇಕ್ ಅಪ್ಲೈ ಮಾಡ್ತೀನಿ. ನೋಡಿ ನಿಮಗೆ ಗಾಡಿ ಆಫ್ ಆಗುತ್ತೆ. ಓಕೆನಾ. ಆಮೇಲೆ ನಾನು ಫಸ್ಟ್ ಕ್ಲಚ್ ಅಪ್ಲೈ ಮಾಡಿ ಆಮೇಲೆ ಬ್ರೇಕ್ ಅಪ್ ಮಾಡ್ತೀನಿ, ಗಾಡಿ ಆವಾಗ ಆಫ್ ಆಗೋಲ್ಲ. ನಿಮಗೆ ತೋರಿಸ್ತೀನಿ ನೋಡಿ. ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಕಂಪ್ಯೂಟರ್ ಕ್ಲಚ್ ಅಪ್ಲೈ ಮಾಡಿಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಹ್ಯಾಂಡ್ ಬ್ರೇಕ್ ಇಳಿಸಿದ್ದೀನಿ, ಫಸ್ಟ್ ಗೇರಿಗೆ ಹಾಕಿದ್ದೀನಿ ನೋಡಿ, ಮೂವ್ ಮಾಡ್ತಾಯಿದ್ದೀನಿ. ಈಗ ಫಸ್ಟ್ ಗೇರಲ್ಲಿದ್ದೀನಿ ನೋಡಿ. ಈಗ 10 ಕಿಲೋಮೀಟ್ರ್ ಫರ್ ಅವರ್ ಬಂದೆ. ಈಗ ಸೆಕೆಂಡ್ ಗೇರ್ಗೆ ಹಾಕ್ತೀನಿ ಕ್ಲಚ್ ಅಪ್ಲೈ ಮಾಡಿಕೊಂಡು. ಈಗ ನೋಡಿ 25 ಕಿಲೋಮೀಟ್ರ್ ಫರ್ ಅವರ್ ಸ್ಪೀಡಲ್ಲಿ ಹೋಗ್ತಾಯಿದ್ದೀನಿ. ಈಗ ಇನ್ ಕೇಸ್ ನೋಡಿ ಮುಂದ್ಗಡೆ ಯಾವ್ದಾರ ಗಾಡಿ ಈಗ ಮುಂದ್ಗಡೆ ಗಾಡಿ ದೂರದಲ್ಲಿದೆ, ಬಟ್ ನಾವೀಗ ಒಂದು ಟ್ರಾಫಿಕಲ್ಲಿದ್ದೀವಿ ಅಂತ ಅಂದ್ಕೊಳ್ಳೋಣ. ಈಗ ನೋಡಿ ಸಡನ್ ಈಗ ನಾನು ಸ್ಟಾಪ್ ಮಾಡಬೇಕು ಅನ್ನುವಾಗ ಬರೀ ನಾನು ಜಸ್ಟು ಬ್ರೇಕ್ ಅಪ್ಲೈ ಮಾಡ್ತೀನಿ ನೋಡಿ. ಈಗ ಗಾಡಿ ಆಫ್ ಆಗುತ್ತೆ ನೋಡಿ. ಜಸ್ಟ್ ನಾನು ಬ್ರೇಕ್ ಅಪ್ಲೈ ಮಾಡ್ತೀನಿ ಫಸ್ಟು ನೋಡಿ, ಗಾಡಿ ಈ ಥರ ಆಫ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮೊದಲು ಬ್ರೇಕ್ನ ಅಪ್ಲೈ ಮಾಡಬಾರ್ದು, ಫಸ್ಟು ಕ್ಲಚ್ ಅಪ್ಲೈ ಮಾಡಬೇಕು, ಆಮೇಲೆ ಬ್ರೇಕ್ ಅಪ್ಲೈ ಮಾಡಬೇಕು. ಓಕೆನಾ. ಓಕೆ ಫ್ರೆಂಡ್ಸ್, ಈಗ ನಾನು ಫಸ್ಟು ಕ್ಲಚ್ ಅಪ್ಲೈ ಮಾಡಿ ಆಮೇಲೆ ಬ್ರೇಕ್ ಅಪ್ಲೈ ಮಾಡ್ತೀನಿ, ಸೇಮ್ ಗೇರಲ್ಲಿ ಸೇಮ್ ಸ್ಪೀಡಲ್ಲಿ. ಆವಾಗ ನೋಡಿ ಗಾಡಿ ಆಫ್ ಆಗೋಲ್ಲ ನೋಡಿ. ಫಸ್ಟ್ ಗೇರಲ್ಲಿ 10 ಕಿಲೋಮೀಟ್ರ್ ಫರ್ ಅವರ್ ಬಂದೆ. ಈಗ ಕ್ಲಚ್ ಅಪ್ಲೈ ಮಾಡಿಕೊಂಡು ಸೆಕೆಂಡ್ ಗೇರ್ಗೆ ಹಾಕ್ತಾಯಿದ್ದೀನಿ. ಈಗ ನೋಡಿ ನಿಮಗೆ 25 ಕಿಲೋಮೀಟ್ರ್ ಫರ್ ಅವರ್ ಬಂದೆ. ಈಗ ನೋಡಿ ಫಸ್ಟ್ ನಾನು ಏನು ಮಾಡಿ ಸಡನ್ ಸ್ಟಾಪ್ ಮಾಡಬೇಕು ಅನ್ನೋ ಕ್ಲಚ್ ಅಪ್ಲೈ ಮಾಡಿದೆ, ಆಮೇಲೆ ನೋಡಿ ಈ ಥರ ಬ್ರೇಕ್ ಅಪ್ಲೈ ಮಾಡಿದೆ ನೋಡಿ. ಈಗ ಗಾಡಿ ಆಫ್ ಆಗೋಲ್ಲ. ಈ ಥರ ನೀವು ಈ ಥರ ಹಿಂಗೆ ಸಡನ್ ಸ್ಟಾಪ್ ಮಾಡಬೇಕು, ಏನೇ ಸ್ಟಾಪ್ ಮಾಡಬೇಕು ಅಂದರೂ ಕೂಡ ಫಸ್ಟ್ ನೀವು ಸೆಕೆಂಡ್ ಗೇರಲ್ಲಿ ಇದ್ದೀರಾ, 25 ಕಿಲೋಮೀಟ್ರ್ ಫರ್ ಅವರ್ ಅಥವಾ 30 ಕಿಲೋಮೀಟ್ರ್ ಫರ್ ಅವರ್ ಸ್ಪೀಡಲ್ಲಿ ಇದ್ದೀರಾ ಅಂದರೆ ಫಸ್ಟ್ ನೀವು ಕ್ಲಚ್ ಅಪ್ಲೈ ಮಾಡಿದೆ ಬ್ರೇಕ್ ಅಪ್ಲೈ ಮಾಡಬೇಕು, ಆವಾಗ ಗಾಡಿ ಆಫ್ ಆಗೋಲ್ಲ. ಓಕೆನಾ. ಈಗ ನೆಕ್ಸ್ಟು ಈಗ 30 ಗೇರು 4th ಗೇರು ಇಂಥ ಇವಾಗ ಏನು ಮಾಡಬೇಕು ಅನ್ನುವಾಗ ಈಗ ನಿಮ್ಗೆ ತೋರಿಸ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಈಗ ಒಂದು 40 ಕಿಲೋಮೀಟ್ರ್ ಫರ್ ಅವರ್ ಸ್ಪೀಡಲ್ಲಿ ಹೋಗ್ತಿದ್ದೀವಿ ಅನ್ನುವಾಗ ಸ್ಟಾಪ್ ಮಾಡಬೇಕು ಅಂದರೆ ಫಸ್ಟು ಬ್ರೇಕ್ ಅಪ್ಲೈ ಮಾಡಬೇಕು, ಆಮೇಲೆ ಸ್ಲೋ ಆದಮೇಲೆ ಈ ಥರ ಕ್ಲಚ್ ಅಪ್ಲೈ ಮಾಡಬೇಕು ಒಂದು ದಿವಸ. ಓಕೆನಾ. ನಿಮಗೆ ಒಂದು 40 ಕಿಲೋಮೀಟ್ರ್ ಹಿಂಗೆಲ್ಲ ನಮ್ಮ ಕ್ರಾಸ್ ಆಯಿತು ಅಂದರೆ ವೆಹಿಕಲ್ ಬಂದುಬಿಟ್ಟು ಸ್ಪೀಡ್ ಜಾಸ್ತಿ ಇರುತ್ತೆ, ನೀವು ಕ್ಲಚ್ ಅಪ್ಲೈ ಮಾಡಿದ್ರೆ ವೆಹಿಕಲ್ಲು ಸ್ಲೋ ಆಗೋಲ್ಲ, ಇನ್ನೂ ಸ್ಪೀಡ್ ಜಾಸ್ತಿ ಆಗ್ಬಿಡುತ್ತೆ. ನಮ್ದು ಯಾವಾಗ 40 ಹಿಂಗೆಲ್ಲ ಕ್ರಾಸ್ ಆಯಿತು ಅನ್ನುವಾಗ ನೀವು ಕ್ಲಚ್ ಅಪ್ಲೈ ಮಾಡಿದ್ರೆ ಸ್ಪೀಡ್ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗೋಲ್ಲ. ಅದಕ್ಕೋಸ್ಕರ ನೀವೇನೋ 30 ಈಗ ಒಳಗಡೆ ಇದ್ದಾಗ ಬೇಕಾದ್ರೆ ಫಸ್ಟು ಕ್ಲಚ್ ಅಪ್ಲೈ ಮಾಡಿಬಿಡಿ, ಆಮೇಲೆ ಬ್ರೇಕ್ ಅಪ್ಲೈ ಮಾಡಬೇಕು. ನೀವು ಯಾವಾಗ 40 ಹಿಂಗೆಲ್ಲ ಕ್ರಾಸ್ ಆಯಿತು ಅಂದರೆ ಫಸ್ಟು ಕ್ಲಚ್ಚನ್ನ ಅಪ್ಲೈ ಮಾಡಬಾರ್ದು, ಯಾಕಂದರೆ ಕಾರು ಸ್ಪೀಡು ಜಾಸ್ತಿ ಆಗುತ್ತೆ. ಫಸ್ಟು ಬ್ರೇಕ್ ಅಪ್ಲೈ ಮಾಡಬೇಕು, ಆಮೇಲೆ ಸ್ವಲ್ಪ ಸ್ಲೋ ಆದಮೇಲೆ ಕ್ಲಚ್ ಅಪ್ಲೈ ಮಾಡಬೇಕು. ಓಕೆನಾ. ಇದೇ ಥರ ಈಗ ಒಂದು 5th ಗೇರಲ್ಲಿ ಹೋಗ್ತಿದ್ದೀವಿ ಅನ್ನುವಾಗ, ಈಗ ಟಾಪ್ ಗೇರಲ್ಲಿ ಹೋಗ್ತಿದ್ದೀವಿ ಅನ್ನುವಾಗ 60 ಕಿಲೋಮೀಟ್ರ್ ಫರ್ ಅವರ್ ಕ್ರಾಸ್ ಆಗಿದೆ ಅನ್ನುವಾಗ ಯಾವ ಥರ ಮಾಡಬೇಕು ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ನೋಡಿ ಇನ್ ಕೇಸ್ ನಾವು ಟಾಪ್ ಗೇರಲ್ಲಿ ಹೋಗ್ತಿದ್ದೀವಿ, 60 ಕಿಲೋಮೀಟ್ರ್ ಫರ್ ಅವರ್ ಸ್ಪೀಡಲ್ಲಿ ಹೋಗ್ತಿದ್ದೀವಿ ಅನ್ನುವಾಗ ನಾವು ಫಸ್ಟ್ ಕ್ಲಚ್ ಅಪ್ಲೈ ಮಾಡಿದ್ರೆ ಗಾಡಿ ಸ್ಪೀಡ್ ಜಾಸ್ತಿ ಆಗ್ಬಿಡ್ತಿದೆ, ಕಂಟ್ರೋಲ್ ಸಿಗೋಲ್ಲ. ಆಮೇಲೆ ಅದಕ್ಕೆ ಫಸ್ಟ್ ಬ್ರೇಕ್ ಅಪ್ಲೈ ಮಾಡಿ ಆಮೇಲೆ ಕ್ಲಚ್ ಅಪ್ಲೈ ಮಾಡಬೇಕು. ಈಗ ಫಸ್ಟ್ ನೋಡಿ ನಾನು 60 ಕಿಲೋಮೀಟ್ರ್ ಬಂದೆ ನೋಡಿ, ಫಸ್ಟು ಕ್ಲಚ್ ಅಪ್ಲೈ ಮಾಡ್ತೀನಿ ನೋಡಿ, ಗಾಡಿ ಸ್ಪೀಡ್ ಜಾಸ್ತಿ ಆಯ್ತು, ಅದಕ್ಕೆ ಬಿಟ್ಬಿಟ್ಟು ಫಸ್ಟ್ ಬ್ರೇಕ್ ಅಪ್ಲೈ ಮಾಡ್ಬೇಕು ಈ ಥರ, ಆಮೇಲೆ ಗಾಡಿ ಕಂಟ್ರೋಲ್ ಸಿಗುತ್ತೆ. ಆಮೇಲೆ ಈ ಥರ ಕ್ಲಚ್ ಅಪ್ಲೈ ಮಾಡಿಕೊಂಡು ಸೆಕೆಂಡ್ ಗೇರಿಗೆ ಹಿಂಗೆಲ್ಲ ಹಾಕಿ ಗಾಡಿನ ಈ ಥರ ಕಂಟ್ರೋಲ್ ಮಾಡ್ಕೋಬೇಕು. ಓಕೆನಾ ಫ್ರೆಂಡ್ಸ್. ಫಸ್ಟು ಯಾವುದೇ ಕಾರಣಕ್ಕೂ ನೀವು 40 ಕಿಲೋಮೀಟ್ರ್ ಫರ್ ಅವರು ಹಿಂಗೆಲ್ಲ ಹೋಗ್ತಿದ್ದೀರ ಅನ್ನುವಾಗ ನೀವು ಯಾವುದೇ ಕಾರಣಕ್ಕೂ ಫಸ್ಟು
ಕ್ಲಚ್ ಅಪ್ಲೈ ಮಾಡಲೇಬೇಡಿ. ಟರ್ನಿಂಗ್ ಸಿಕ್ತಂದ್ರೂ ಅಷ್ಟೇ, ನೀವೇನಾದ್ರು ಫಸ್ಟ್ ಕ್ಲಚ್ ಅಪ್ಲೈ ಮಾಡಿರಿ, ಬ್ರೇಕ್ ಅಪ್ಲೈ ಮಾಡಿ ಬಿಟ್ಬಿಟ್ಟು ಅಂದರೆ ಗಾಡಿ ನಿಮ್ಮ ಕಂಟ್ರೋಲ್ ಇಲ್ಲ. ಅದು ನಿಮಗೆ ಗೊತ್ತಾಗುತ್ತೆ. ಈ ಘಾಟ್ ಸೆಕ್ಷನಲ್ಲಿ ಟರ್ನಿಂಗ್ ರೋಡಲ್ಲೆಲ್ಲ ನೀವು ಗಾಡಿ ಓಡಿಸಿದ್ರೆ ಗೊತ್ತಾಗುತ್ತೆ, ತುಂಬಾ ಡೇಂಜರು. ಗಾಡಿ ಇನ್ನೇನು ಅಪ್ಸೆಟ್ ಆಗೋ ಲೆವೆಲ್ಗೆ ಫುಲ್ ಗಾಡಿ ಬೆಂಡ್ ಆಗಿಬಿಡುತ್ತೆ ಒಂದು ಕಡೆ. ಆ ಥರ ತಪ್ಪನೆ ಮಾಡಬೇಡಿ. ನೀವೇನಿದ್ರು ಒಂದು 40 ಕಿಲೋಮೀಟ್ರ್ ಕ್ರಾಸ್ ಆಯಿತು ಗಾಡಿ, 35 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ಗಾಡಿ ಕ್ರಾಸ್ ಆಯಿತು ಅಂದರೆ ನೀವು ಯಾವುದೇ ಕಾರಣಕ್ಕೂ ಫಸ್ಟ್ ಸ್ಟಾಪ್ ಮಾಡಬೇಕು. ಅಂದರೆ ಫಸ್ಟು ಬ್ರೇಕ್ ಅಪ್ಲೈ ಮಾಡಿ, ಸ್ವಲ್ಪ ಸ್ಪೀಡ್ ಕಟ್ ಆದಮೇಲೆ ಕ್ಲಚ್ ಅಪ್ಲೈ ಮಾಡಿ, ಓಕೆನಾ. ಅಂದರೆ ಫುಲ್ ಬ್ರೇಕ್ನ ಪ್ರೆಸ್ ಮಾಡ್ಕೊಂಡು ಇರಬೇಡಿ. ಆಮೇಲೆ ಕ್ಲಚ್ ಅಪ್ಲೈ ಮಾಡಿಲ್ಲ ಅಂದರೆ ನಿಮ್ಮ ಗಾಡಿ ಆಫ್ ಆಗುತ್ತೆ. ಅಂದರೆ ನೀವು 60 km/h ಹೋಗ್ತಿರೋರು ಬ್ರೇಕ್ ಅಪ್ಲೈ ಮಾಡಿ ಒಂದು 40 ಬ್ರೇಕ್ ಅಪ್ಲೈ ಮಾಡಿದ ತಕ್ಷಣ ಒಂದು 35-40 km/h ಸ್ಪೀಡಿಗೆ ಬರುತ್ತೆ. ಆವಾಗ ನೀವು ಕ್ಲಚ್ ಅಪ್ಲೈ ಮಾಡ್ಕೋಬೇಕು, ಓಕೆನಾ. ಆಮೇಲೆ ಬ್ರೇಕ್ ಅಪ್ಲೈ ಮಾಡ್ಕೊಂಡಿದ್ರೆ ನಿಮ್ಮ ಗಾಡಿ ಆಫ್ ಆಗಿಬಿಡುತ್ತೆ. ಜರ್ಕೊಡ್ದು ಗಾಡಿ ಆಫ್ ಆಗುತ್ತೆ, ಓಕೆನಾ. ಅದಕ್ಕೋಸ್ಕರ ಫಸ್ಟು ಸ್ಪೀಡ್ ಕಟ್ಟಾಗಂಟ ಬ್ರೇಕ್ ಅಪ್ಲೈ ಮಾಡಿ ಕ್ಲಚ್ ಅಪ್ಲೈ ಮಾಡಿ. ಈ ಥರ ನೀವು 25 km/h ಸ್ಪೀಡು ಹಿಂಗೆಲ್ಲ ಇರುವಾಗ ಫಸ್ಟು ಕ್ಲಚ್ನೇ ಅಪ್ಲೈ ಮಾಡಿ, ಆಮೇಲೆ ಬ್ರೇಕ್ ಅಪ್ಲೈ ಮಾಡಿ. ಫ್ರೆಂಡ್ಸ್, ಇನ್ನು ನಾವು ಅಟ್ ಎ ಟೈಮ್ ಕ್ಲಚ್ಚು ಮತ್ತು ಬ್ರೇಕ್ ಅಪ್ಲೈ ಮಾಡೋದಾದರೆ ಯಾವ ಗೇರಲ್ಲಾರ ಇರಲಿ, ಯಾವುದೇ ಸ್ಪೀಡಲ್ಲಿ ಇರಲಿ, ನೀವು ಅಟ್ ಎ ಟೈಮ್ ಅಪ್ಲೈ ಮಾಡಿದ್ರೆ ಏನು ತೊಂದರೆ ಇಲ್ಲ. ಅಂದರೆ ಈಗ ನೀವು ಟಾಪ್ ಗೇರಲ್ಲಿ ಇದ್ದು ಅಪ್ಲೈ ಮಾಡಿದ್ರೆ ಗಾಡಿ ಸ್ಪೀಡ್ ಜಾಸ್ತಿ ಆಗೋದಾಗಲಿ, ಅಥವಾ ತುಂಬ 25 km/h ಹಿಂಗೆಲ್ಲ ಹೋಗ್ತಿರುವಾಗ ಅಟ್ ಎ ಟೈಮ್ ಅಪ್ಲೈ ಮಾಡಿದ್ರೆ ಗಾಡಿ ಆಫ್ ಆದಾಗಲಿ ಏನೂ ಆಗೋಲ್ಲ. ಈಗ ನಾನು 30 km/h ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ. ಈಗ ನೋಡಿ ಅಟ್ ಎ ಟೈಮ್ ಅಪ್ಲೈ ಮಾಡ್ತೀನಿ, ಗಾಡಿ ಆಫ್ ಆಗೋದಾಗಲಿ ಏನೂ ತೊಂದರೆ ಆಗೋಲ್ಲ. ನೋಡಿ ಅಟ್ ಎ ಟೈಮು ಅಪ್ಲೈ ಮಾಡಿದೆ. ಈ ಥರ ಆರಾಮಾಗಿ ನೀವು ಕಂಟ್ರೋಲ್ ಮಾಡ್ಬೋದು, ಗಾಡಿನ ಪಟ್ಟಂತ ನಿಲ್ಲಿಸ್ಬೋದು. ಅಟ್ ಎ ಟೈಮ್ ಅಪ್ಲೈ ಮಾಡಿದ್ರೆ ಈ ಥರ ನೀವು ಮಾಡ್ಬೋದು. ಇದು ಯಾವ ಸ್ಪೀಡಲ್ಲಿ ಇದ್ರೂ ಅಷ್ಟೇ ಈ ಥರ ಅಪ್ಲೈ ಮಾಡಿದ್ರೆ ನಾವು ಗಾಡಿನ ಆರಾಮಾಗಿ ನಿಲ್ಲಿಸ್ಬೋದು, ಓಕೆನಾ. ಈಗ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ಕೊಡೋದೇನೆಂದರೆ, ಈಗ ನೀವು ಇನ್ ಕೇಸ್ ಜಸ್ಟ್ ಸ್ಲೋ ಮಾಡಿ ಮೂವ್ ಮಾಡ್ತಿದ್ದೀರಾ ಅಂದರೆ ಗಾಡಿ ಕಂಪ್ಲೀಟ್ ಸ್ಟಾಪ್ ಮಾಡ್ತಾ ಇಲ್ಲ, ಜಸ್ಟ್ ನೀವು ಸ್ಲೋ ಮಾಡಿ ಮೂವ್ ಮಾಡಬೇಕಾಗುತ್ತೆ. ಅಂಥ ಟೈಮಲ್ಲಿ ನಾವು ಕ್ಲಚ್ ಅಪ್ಲೈ ಮಾಡುವ ಅವಶ್ಯಕತೆ ಇರಲ್ಲ. ಅದು ಎಷ್ಟು ಸ್ಪೀಡಿಗೆ ಅಷ್ಟು ಅಂತ ಇರುತ್ತೆ. ಈಗ ನಾನು ಫಸ್ಟ್ ಗೇರಲ್ಲಿ ನೀವು ಆರಾಮಾಗಿ 5 km/h ಬರೋ ತನಕ ನಾವು ಜಸ್ಟ್ ಬ್ರೇಕ್ ಅಪ್ಲೈ ಮಾಡ್ತಿದ್ರು ಕೂಡ ಗಾಡಿ ಆಫ್ ಆಗೋಲ್ಲ. ಸೆಕೆಂಡ್ ಗೇರಲ್ಲಿ ಬಂದು ನಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ 10 ಇದೆ, ನಾವು 10 ಕ್ರಾಸ್ ಆದ ತಕ್ಷಣ ಸೆಕೆಂಡ್ ಗೇರ್ಗೆ ಹಾಕ್ತೀವಿ, ಅಥವಾ 15 ಕ್ರಾಸ್ ಆದ ತಕ್ಷಣ ಸೆಕೆಂಡ್ ಗೇರ್ಗೆ ಹಾಕ್ತೀವಿ. ನೀವು ಆರಾಮಾಗಿ 10 ತನಕ ಬರೋ ತನಕ ಜಸ್ಟ್ ನೀವು ಬ್ರೇಕ್ ಅಪ್ಲೈ ಮಾಡಿದ್ರು ಗಾಡಿ ಆಫ್ ಆಗೋಲ್ಲ. ಅದಾದಮೇಲೆ ಇನ್ನು ಅಪ್ಲೈ ಮಾಡ್ತಾನೆ ಇದ್ದರೆ ಗಾಡಿ ಜರ್ಕೊಂಡು ಆಫ್ ಆಗುತ್ತೆ. ನೆಕ್ಸ್ಟ್ ಇನ್ನು ಥರ್ಡ್ ಗೇರ್ ಬಂದುಬಿಟ್ಟು 25 ಕ್ರಾಸ್ ಆದ ತಕ್ಷಣ ಥರ್ಡ್ ಗೇರ್ಗೆ ಹಾಕ್ತೀವಿ, 25 to 40 ಹೋಗ್ತೀವಿ. ಅದನ್ನು ಅಷ್ಟೇ ನಿಮ್ಮ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆ 25 ಏನಿದೆ 25 ಬರೋ ತನಕ ನೀವು ಜಸ್ಟ್ ಬ್ರೇಕ್ ಅಪ್ಲೈ ಮಾಡಿದ್ರು ಗಾಡಿ ಆಫ್ ಆಗೋಲ್ಲ. ಅದಕ್ಕೆ ಮೇಲೆ ನೀವು ಅಪ್ಲೈ ಮಾಡ್ತೀರಾ ಗಾಡಿ ಜರ್ಕೊಡ್ದು ಆಫ್ ಆಗುತ್ತೆ. ನೀವು ಅಷ್ಟರ ತನಕ ಬರೋ ತನಕ ಸ್ಲೋ ಮಾಡಬೇಕು, ಮತ್ತೆ ಮೂವ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಫೋರ್ತ್ ಗೇರ್ ಏನಿದೆ, ನೆಕ್ಸ್ಟ್ ಫೋರ್ತ್ ಗೇರ್ ಬಂದ್ಬಿಟ್ಟು 40 km to 60 km, ಅಂದರೆ ಸ್ಟಾರ್ಟಿಂಗ್ ಪಾಯಿಂಟ್ 40 km. ಇನ್ನು ನೀವು ಬೇಕಾದ್ರೆ ಅದನ್ನ ನೀವು 60 km ಹೋಗಿರ್ತೀರಾ, ಜಸ್ಟ್ ನೀವು ಸ್ಲೋ ಮಾಡಬೇಕು ಅನ್ನುವಾಗ 40 km ಬರೋ ತನಕ ಜಸ್ಟ್ ಸ್ಲೋ ಮಾಡ್ಕೊಂಡ್ರು ಗಾಡಿ ಆಫ್ ಆಗೋಲ್ಲ. ನೀವೇನಾದ್ರು 35 ಹಿಂಗೆಲ್ಲ ಬಂತು ಅಂದರೆ ಗಾಡಿ ಜರ್ಕೊಡ್ದು ಆಫ್ ಆಗುತ್ತೆ. ನೆಕ್ಸ್ಟು ಟಾಪ್ ಗೇರ್ ಅಷ್ಟೇ, ನಿಮ್ಗೆ 60 ಕ್ರಾಸ್ ಆದ ತಕ್ಷಣ ಟಾಪ್ ಗೇರ್ ಹಾಕ್ತೀವಿ. 80 km 100 km ಹೋಗ್ತಾ ಇರ್ತೀರಾ, ನೀವು ಅವಾಗ ಸ್ಲೋ ಮಾಡಬೇಕು ಅನ್ನುವಾಗ ಬೇಕಾದ್ರೆ 50 km ಬರೋ ತನಕ ನೀವು ಆರಾಮಾಗಿ ಜಸ್ಟು ಟಾಪ್ ಗೇರಲ್ಲಿದ್ದಾಗ ಬ್ರೇಕ್ ಅಪ್ಲೈ ಮಾಡಿದ್ರೆ ಗಾಡಿ ಆಫ್ ಆಗೋಲ್ಲ. 50 ಕ್ರಾಸ್ ಆಯಿತು ಅಂದರೆ ನೀವು ಜರ್ಕೊಡ್ದು ಆಫ್ ಆಗುತ್ತೆ. ಈಗ ನಾನು ತೋರಿಸ್ತೀನಿ ನಿಮಗೆ ಒಂದೊಂದೇ ಗೇರು. ನೋಡಿ, ಈಗ ಫಸ್ಟ್ ಗೇರಲ್ಲಿ ಮೂವ್ ಮಾಡ್ತಾಯಿದ್ದೀನಿ, ಓಕೆನಾ. ನೋಡಿ 5 km/h ಬಂದೆ, ಆವಾಗ ಜಸ್ಟ್ ಸ್ಲೋ ನೋಡಿ ಬ್ರೇಕ್ ಹೊಡಿತಾ ಇದ್ದೀನಿ, ಗಾಡಿ ಏನು ಆಫ್ ಆಗ್ತಿಲ್ಲ, ಓಕೆನಾ. ಈಗ ಹಿಂಗೆ ಜಾಸ್ತಿ ಹೊಡೆದ್ರೆ ಜರ್ಕೊಡ್ದು ಆಫ್ ಆಗುತ್ತೆ. ಇನ್ನು ಸೆಕೆಂಡ್ ಗೇರ್ ಬಂದುಬಿಟ್ಟು ಕ್ಲಚ್ ಅಪ್ಲೈ ಮಾಡ್ಕೊಂಡು ಸೆಕೆಂಡ್ ಗೇರ್ಗೆ ಹಾಕಿದ್ದೀನಿ. ಈಗ ನೋಡಿ 25 km ತನಕ ಹೋಗಲಿ. ನೋಡಿ 25 km ತನಕ ಹೋಯ್ತು, ಅಪ್ಲೈ ಮಾಡ್ತಾಯಿದ್ದೀನಿ, ಓಕೆನಾ. ನೋಡಿ ಆರಾಮಾಗಿ 10 km/h ತನಕ ಬಂತು. ಈಗ ನೋಡಿ ಜರ್ಕ್ ಹೊಡಿತಾಯಿದೆ, ಈಗ ಗಾಡಿ ಆಫ್ ಆಗ್ತಿತ್ತು, ನಾನು ಎಕ್ಸ್ಲೇಟರ್ನ ರೈಸ್ ಮಾಡಿದೆ ಈ ಥರ. ಇನ್ನು ಥರ್ಡ್ ಗೇರ್ ಬಂದು, ಓಕೆನಾ, 40 km ತನಕ ಹೋಗ್ಬೋದು. 40 km ತನಕ ಮೂವ್ ಮಾಡ್ತಾಯಿದ್ದೀನಿ. ಈಗ ನೋಡಿ 40 km ಹೋಯ್ತು. ಈಗ 25 km ಬರೋ ತನಕ ನೀವು ಆರಾಮಾಗಿ ನೋಡಿ ಜರ್ಕ್ ಹೊಡಿತಾ ಇದೆ. ಈಗ ಆಫ್ ಆಗ್ಬಿಡ್ತೀವಿ, ಎಕ್ಸ್ಲೇಟರ್ನ ರೈಸ್ ಮಾಡಬೇಕು ಆ ಥರ. ನೋಡಿ ಈಗ ಟಾಪ್ ಗೇರ್ಗೆ ಹಾಕ್ತಾಯಿದ್ದೀನಿ ನಾನು, ಸ್ಟಾರ್ಟಿಂಗ್ ಪಾಯಿಂಟ್ ಇದು. ಈಗ ನೋಡಿ 60 ತನಕ ಬಂತು, ನೋಡಿ 60 ತನಕ ಬಂತು. ಈಗ ನಾನು ಬ್ರೇಕ್ ಅಪ್ಲೈ ಮಾಡ್ತಾಯಿದ್ದೀನಿ, ನೋಡಿ ಆರಾಮಾಗಿ 35 ತನಕ ಬಂತು. ಈಗ ಜರ್ಕ್ ಹೊಡಿತಿದೆ, ಈಗ ಗಾಡಿ ಆಫ್ ಆಗ್ತಿತ್ತು. ನಾನು ಕ್ಲಚ್ ಅಪ್ಲೈ ಮಾಡಿಲ್ಲ ಅಂದರೆ ಗಾಡಿ ಆಫ್ ಆಗೋದು. ಈ ಥರ ನೀವು ಆರಾಮಾಗಿ ಸ್ಟಾರ್ಟಿಂಗ್ ಪಾಯಿಂಟ್ ತನಕ ನೀವು ಸ್ಲೋ ಮಾಡ್ಬೋದು, ಬ್ರೇಕ್ ಅಪ್ಲೈ ಮಾಡಿ ಸ್ಲೋ ಮಾಡ್ಬೋದು. ಆಮೇಲೆ ನೀವು ಎಕ್ಸ್ಲೇಟರ್ನ ರೈಸ್ ಮಾಡಬೇಕಾಗುತ್ತೆ. ನೀವು ಸ್ಟಾರ್ಟಿಂಗ್ ಪಾಯಿಂಟ್ ತನಕ ನೀವು ಆರಾಮ್ ಬ್ರೇಕ್ ಹಾಕ್ಬೋದು ಅಷ್ಟೇ. ಆಮೇಲೆ ನಾವು ಬ್ರೇಕ್ ಮೇಲೆ ಕಾಲ್ತಾ ಎಕ್ಸ್ಲೇಟರ್ ಕೊಡಬೇಕಾಗ್ತಿಲ್ಲ, ಗಾಡಿ ಜರ್ಕೊಡ್ದು ಆಫ್ ಆಗುತ್ತೆ, ಓಕೆನಾ. ನೀವೇನು ಅಕಸ್ಮಾತ್ ಏನಾದ್ರು ಮುಂದೆ ಸ್ಲೋಪ್ ಇತ್ತು, ಫುಲ್ ಡೌನ್ ಇತ್ತು ಇವಾಗ, ಈಗ ನೀವು ಟಾಪ್ ಗೇರಲ್ಲಿ ಹೋಗ್ತಿರ್ತೀರ, ಒಂದ್ಸಲ 60 km/h ಕ್ರಾಸ್ ಆದ ತಕ್ಷಣ ಟಾಪ್ ಗೇರ್ಗೆ ಹಾಕ್ತೀವಲ್ವಾ. ನೀವು ಬೇಕಾದ್ರೆ
ಸ್ಲೋಪ್ ಇತ್ತು ಅಂದ್ಕೊಳ್ಳಿ, ನೀವು 50 km/h ಬರೋ ತನಕ ಟಾಪ್ ಗೇರಲ್ಲಿ ಜಸ್ಟ್ ಬ್ರೇಕ್ನೇ ಪ್ರೆಸ್ ಮಾಡ್ತಿರ್ತೀರಾ, ಅಲ್ಲಿವರೆಗೂ ಜರ್ಕ್ ಹೊಡಿತಾನೆ ಇರುತ್ತೆ. ನೀವು ಬೇಕಾದ್ರೆ ಅವಾಗ ಏನಾದ್ರು ಇನ್ ಕೇಸ್ ಮುಂದೆ ಸ್ಲೋಪ್ಸ್ ಡೌನ್ ಸಿಕ್ತು ನೋಡ್ಬೇಕಾದ್ರೆ ಬ್ರೇಕ್ ಮೇಲೆ ಕಾಲ್ ತಗೊಂಡ್ರು ಗಾಡಿ ಹಂಗೆ ಮೂವ್ ಆಗುತ್ತೆ. ನೀವೇನು ಬೇಕಾದ್ರೆ ಎಕ್ಸಾಕ್ಟ್ ಕೊಟ್ಟಿಲ್ಲ ಅಂದ್ರೆ ಹಂಗೆ ಸ್ಪೀಡ್ ಪಿಕಪ್ ಆಗಿ ಗಾಡಿ ಆಫ್ ಆಗಲ್ಲ. ಇನ್ ಕೇಸ್ ನೀನು ಸ್ಲೋಪ್ ಸಿಕ್ಕಿಲ್ಲ, ಅಪ್ಪೆಲ್ಲ ಸಿಕ್ತು ಅಂದರೆ ಇಮಿಡಿಯೇಟ್ ನೀವು ಮತ್ತೆ ಎಕ್ಸಾಕ್ಟ್ ರೈಸ್ ಮಾಡಲೇಬೇಕು, ಇಲ್ಲ ಗಾಡಿ ಆಫ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ಸ್ಪೀಡಲ್ಲಿದ್ದಾಗ ಮತ್ತು ಬ್ರೇಕ್ ಅಪ್ಲೈ ಮಾಡಬೇಕು ಮತ್ತು ಯಾವ ಸ್ಪೀಡಲ್ಲಿದ್ದಾಗ ಮತ್ತು ಕ್ಲಚ್ ಅಪ್ಲೈ ಮಾಡಬೇಕು ಅಂದ್ಬಿಟ್ಟು ನೀವು ಇದೇ ಥರನೇ ಫಾಲೋ ಮಾಡಿ ಆರಾಮಾಗಿ ಸೇಫ್ಟಿಯಾಗಿ ಏನು ತೊಂದರೆ ಆಗದಂಗೆ ಗಾಡಿನ ಆಫ್ ಮಾಡ್ಕೊಂಡಂಗೆ ಡ್ರೈವ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಇರೋದು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕೊನೆಯದಾಗಿ ನಗ್ತಾರಿ, ನಗಿಸ್ತಾರಿ, ಖುಷಿಯಾಗಿರಿ. ಬೈ ಬೈ ಫ್ರೆಂಡ್ಸ್.